ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದಲ್ಲಿ ಹುಕ್ಕೇರಿ ಹಿರೇಮಠದ ಶ್ರೀಗಳಾದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳ ಮಠದಿಂದ ಮಾಸ್ಕ್ ವಿತರಣೆ ಮಾಡಲಾಯಿತು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದವರು ಮಾಸ್ಕ್ ಹಾಕಿಕೊಂಡು ಜನರಲ್ಲಿ ಕೊರೋನಾ ನಿಯಂತ್ರಣಕ್ಕೆ ಮಾಸ್ಕ್ ಅನ್ನು ಕಡ್ಡಾಯವಾಗಿ ಧರಿಸುವಂತೆ ಜಾಗೃತಿ ಮೂಡಿಸಿದರು. ಈ ವೇಳೆ ಮಾತನಾಡಿದ ಅಧ್ಯಕ್ಷರಾದ ಬಿಆರ್ ಪಾಟೀಲ್ ಅವರು ಗ್ರಾಮಗಳಲ್ಲಿ ಶ್ರೀಗಳು ಜನಜಾಗೃತಿ ಹಾಗೂ ಸಾಮಾಜಿಕ ಪ್ರಜ್ಞೆ ಜನರಲ್ಲಿ ಮೂಡಲಿ ಕೋವಿಡ್ 19 ಹೊಡೆದೋಡಿಸಲು ಎಲ್ಲರಿಗೂ ಮಾಸ್ಕ್ ವಿತರಣೆಯನ್ನ ಮಾಡಲಾಗಿದೆ ಎಂದು ಹೇಳಿದರು. ಇದೇ ವೇಳೆ ಅವರು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳ ಕಾರ್ಯದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಜನಜಾಗೃತಿ ಅನ್ನುವುದು ಮಾಡಲಿಕ್ಕಾಗಿ ಸಾಮಾಜಿಕ ಪ್ರಜ್ಞೆ ಜನರಲ್ಲಿ ಮೂಡಲಿ ಕೊರೋನಾ 19 ಹೊಡೆದೋಡಿಸುವ ಸಲುವಾಗಿ ಎಲ್ಲರಿಗೂ ಮಾಸ್ಕ್ ವಿತರಣೆ ತಮ್ಮ ಮಠದಿಂದ ಮಾಡ್ಯಾರ. ಅದರಿಂದ ಸಾಮಾಜಿಕ ಪ್ರಜ್ಞೆ ಬರಲಿ, ಪ್ರತಿಯೊಬ್ಬರೂ ಇದರ ಬಗ್ಗೆ ಎಚ್ಚರ ವಹಿಸಬೇಕು. ಮರೆತು ಯಾವುದೂ ಸಾಮಾಜಿಕ ಡಿಸ್ಟೆನ್ಸ್ ಆಗಲಿ, ಮಾಸ್ಕ್ ಇಂದ ಹೊರಗೆ ಹೋಗೋದಾಗಲಿ ಯಾರೂ ಮಾಡಬಾರ್ದು ಅಂತೇಳಿ ಒಂದು ಸಂಘ ಮಠದ ವತಿಯಿಂದ ಒಂದು ಆದೇಶ ಹೊರಡಿಸ್ಯಾರ. ಅದರ ಪ್ರಕಾರ ದಸರಾ ಪ್ರಯುಕ್ತ ಇದನ್ನು ನಾವು ಕಾರ್ಯಕ್ರಮ ಹಮ್ಮಿಕೊಂಡಾಗ ಮಠದ ವತಿಯಿಂದ ನಾವೆಲ್ಲರೂ ಇದನ್ನು ಪಾಲಿಸಬೇಕಾಗಿ ಒಂದು ಪ್ರತಿಜ್ಞೆ ಮಾಡಿ ನಾವೆಲ್ಲರೂ ಇರಬೇಕಾಗತ್ತೆ ಅಂತ ಹೇಳ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.